ಈಗ ನಾವು ಹೋಮಿಯೋಪತಿಕ್ ಮೆಡಿಸಿನ್ ಫಾರ್ ಕಾಫ್, ಕೆಮ್ಮಿಗೆ ಹೋಮಿಯೋಪತಿ ಔಷಧಿ. ಹೋಮಿಯೋಪತಿಕ್ ಮೆಡಿಸಿನ್ ಫಾರ್ ಕಾಫ್ ಅನ್ನೋ ಒಂದು ಸಬ್ಜೆಕ್ಟನ್ನು ನಾವಿವತ್ತು ತಗೊಳ್ತಾ ಇದ್ದೀವಿ, ಮಾತಾಡ್ತಾ ಇದ್ದೀವಿ. ಕಾಫಿಗೆ ಕಾರಣ ಗಂಟಲಿನ ಇನ್ಫೆಕ್ಷನ್ ಆಗಿರ್ಬೋದು. ಗಂಟಲಿನ ಇನ್ಫೆಕ್ಷನ್ ಇದು ಕಾಫಿಗೆ ಸಾಮಾನ್ಯವಾಗಿ, ಕೆಮ್ಮಿಗೆ ಸಾಮಾನ್ಯವಾದ ಒಂದು ಕಾರಣ. ಇದರಲ್ಲಿ ಒಣ ಕೆಮ್ಮಿರ್ಬೋದು, ಇನ್ನು ಕಫ ಬರುವ ಕೆಮ್ಮಿರ್ಬೋದು. ಎರಡು ಟೈಪ್ ಇರುತ್ತೆ. ಕೆಲವರು ಒಣ ಕೆಮ್ಮು, ಕೆಮ್ಮಿ ಸುಸ್ತಾಗ್ತಾರೆ, ಪಕ್ಕೆ ಎಲ್ಲ ನೋವು ಬರುತ್ತೆ, ಪಕ್ಕೆಲ್ಬೆಲ್ಲ ನೋವು ಬರುತ್ತೆ, ಆದರೆ ಕಫ ಬರೋದೇ ಇಲ್ಲ, ಬರೀ ಒಣ ಕೆಮ್ಮು. ಅದರ ಅರ್ಥ ಏನು? ಥ್ರಾಟಿಗೆ ಇನ್ಫೆಕ್ಷನ್ ಆಗಿದೆ ಅಂತ. ಸೊ ಅಂಥದ್ದಕ್ಕೆ ಇದು ಒಂದು. ಎರಡನೇದು ಕೆಮ್ಮು ಬರುತ್ತೆ, ಕೆಮ್ಮಿದಾಗ ಕಫ ಕೂಡ ಬರುತ್ತೆ, ಅದಕ್ಕೆ ಸ್ವಲ್ಪ ಬೇರೆ ರೀತಿಯ ಹೋಮಿಯೋ ಔಷಧಿಯನ್ನು ಕೊಡಬೇಕಾಗುತ್ತೆ. ಇದು ಹೋಮಿಯೋ ಮೆಡಿಸಿನ್ ಫಾರ್ ಕಾಫ್. ಈಗ ಹೋಮಿಯೋ ಮೆಡಿಸಿನ್ ಕಾಫಿಗೆ ನಾವು ಸಾಮಾನ್ಯವಾಗಿ ಕೆಮ್ಮಿಗೆ ಕೊಡಬೇಕಾದ ಔಷಧಿ ಅಕೋನೈಟ್, ಹೆಪರ್ಸಲ್ಫ್ ಮತ್ತು ಸ್ಪಾಂಜಿಯಾ. ಈ ಮೂರನ್ನು ನಾವು ತಗೊಂಡು ನೋಡಬೇಕು. ಒಂದು ಬೆಳಗ್ಗೆ, ಒಂದು ಮಧ್ಯಾಹ್ನ, ಒಂದು ಸಂಜೆ. ಅಕೋನೈಟ್, ಹೆಪರ್ಸಲ್ಫ್ ಮತ್ತು ಸ್ಪಾಂಜಿಯಾ. ಇದನ್ನು ಸ್ವಲ್ಪ ದಿನ ತಗೊಂಡು ನೋಡೋಣ. ಯಾಕಂದರೆ ಒಬ್ಬೊಬ್ಬರಿಗೆ ಕಾಫಿಗೆ ಒಂದೊಂದು ಕಾರಣ ಇರುತ್ತೆ. ಆ ಕಾರಣ ಒಬ್ಬೊಬ್ಬರ ದೇಹ ಪ್ರಕೃತಿ ಒಂದೊಂದು ಥರ ಇರುತ್ತೆ, ಎಲ್ಲರೂ ಒಂದೇ ಥರ ಇರಲ್ಲ. ಆದ್ದರಿಂದ ಹೋಮಿಯೋಪತಿಯಲ್ಲಿ ಲಾಕ್ಷಣಿಕ ಚಿಕಿತ್ಸೆ, ಸಿಂಪ್ಟಮ್ಯಾಟಿಕ್ ಟ್ರೀಟ್ಮೆಂಟನ್ನು ಡಾಕ್ಟರ್ ಹನಿಮನ್ ಪ್ರತಿಪಾದನೆ ಮಾಡ್ತಾನೆ. ಈಸ್ ಎ ಗ್ರೇಟ್ ಪರ್ಸನ್, ಈಸ್ ಎ ಗಾಡ್ ಸೆಂಟ್ ಮೆಸೆಂಜರ್. ಒಂದು ದೇವ್ರು ಕಳಿಸಿ ಒಬ್ಬ ದೇವದೂತ ಅಂತ ಕೂಡ ಹೇಳ್ಬೋದು. ಸೊ ಇಷ್ಟರಲ್ಲಿ ಅಕೋನೈಟ್, ಹೆಪರ್ಸಲ್ಫ್ ಮತ್ತು ಸ್ಪಾಂಜಿಯಾದಲ್ಲೂ ನಿಮಗೆ ಗುಣ ಆಗಿಲ್ಲ ಅಂದರೆ ನೀವು ತಗೋಬೇಕಾಗಿದ್ದು ಬ್ರಯೋನಿಯಾ ಮತ್ತು ಕಾಲಿಬೈಕ್ರೋಮಿಕಾ. ಕಾಲಿಬೈಕ್ರೋಮಿಕಾದಲ್ಲಿ ಕೆಮ್ಮಿರುತ್ತೆ, ಆದರೆ ಕಫ ಕೂಡ ಬರುತ್ತೆ. ಆ ಕಫ ದಾರದ ರೂಪದಲ್ಲಿ ಇರುತ್ತೆ. ಕಫ ದಾರದ ರೂಪದಲ್ಲಿ, ಸಿಂಬಳ ಕೂಡ ಬರ್ಬೋದು, ಅದು ದಾರದ ರೂಪದಲ್ಲಿ ಇಳಿತಾ ಇದ್ರೆ ಅದಕ್ಕೆ ಕೂಡ ಕಾಲಿಬೈಕ್ರೋಮಿಕಾ ಒಂದು ಒಳ್ಳೆಯ ಔಷಧಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ಒಣ ಕೆಮ್ಮಿಗೆ ಕೂಡ ಕಾಲಿಬೈಕ್ರೋಮಿಕಾ ತುಂಬ ಒಳ್ಳೆಯ ಔಷಧಿ. ನಾನು ಒಬ್ಬಳು ಪೇಷಂಟ್ ಬಂದಳು ಒಂದ್ಸಲ, ಅವಳಿಗೆ ಒಣ ಕೆಮ್ಮಿತ್ತು, ಕಫ ಬರ್ತಿರ್ಲಿಲ್ಲ, ಬರೀ ಗಂಟ್ಲು ಕೆರೆತ ಮತ್ತು ಒಣ ಕೆಮ್ಮು. ಸೊ ಅವಳಿಗೆ ಕಾಲಿಬೈಕ್ರೋಮಿಕಾವನ್ನು 1,00,000 ಪೊಟೆನ್ಸಿಯಲ್ಲಿ ಒಂದು ಸಲ ಕೊಟ್ಟೆ, ಒಂದೇ ಸಲ. ಆಮೇಲೆ ಒಂದು ಸಣ್ಣ ಇದರಲ್ಲಿ ಒಂದಿಷ್ಟು ಕಾಲಿಬೈಕ್ರೋಮಿಕಾ 10,000 ಪೊಟೆನ್ಸಿಯನ್ನು ಹಾಕಿ ಇದನ್ನು 3 ದಿನಕ್ಕೊಮ್ಮೆ ತಗೋ, ವಾರಕ್ಕೆ 2 ಸಲ ತಗೋ ಅಂತ ಕೊಟ್ಟೆ. ಓಕೆ, ಹಾಗೆ ಅವಳಿಗೆ ಅದು ಆ ಒಣ ಕೆಮ್ಮು ಸಂಪೂರ್ಣ ವಾಸಿ ಆಯಿತು. ಅವಳು ಸುಮಾರು 10-15 ವರ್ಷದಿಂದ ಸಫರ್ ಆಗ್ತಾ ಇದ್ಲು. ಇಲ್ಲಿ ಕಾಲಿಬೈಕ್ರೋಮಿಕಾ 1,00,000 ಪೊಟೆನ್ಸಿ, ಆಮೇಲೆ ಕಾಲಿಬೈಕ್ರೋಮಿಕಾ 10 mg, ಇದನ್ನು ವಾರಕ್ಕೆ 2 ಸಲ ತಗೊಳಕ್ಕೆ ಕೊಟ್ಟಾಗ ಅವಳಿಗೆ ಗುಣ ಆಯಿತು. ಈ ಹೈ ಪೊಟೆನ್ಸಿ ಮೆಡಿಸಿನ್ ಕೊಟ್ಟರೆ ಕಾಯಿಲೆ ಶಾಶ್ವತವಾಗಿ ಗುಣ ಆಗುತ್ತೆ ಅನ್ನೋದನ್ನು ಸಾಮಾನ್ಯವಾಗಿ ನಮ್ಮ ಡಾಕ್ಟರ್ ಇ ಬಿ ನಾಶ್ ಅನ್ನುವಂಥ ಒಬ್ಬ ಸೂಪರ್ ಸ್ಟಾರ್ ಇದ್ದಾನೆ ಹೋಮಿಯೋಪತಿಯಲ್ಲಿ. ಅವನೇ ಬಹುಮಟ್ಟಿಗೆ ಒಳ್ಳೆ ಸೂಪರ್ ಸ್ಟಾರ್ ಅಂತ ನನಗನ್ಸುತ್ತೆ. ಅವನು ಸಾಯುವಾಗ ತನ್ನ ಹೆಂಡತಿ ಕೈಯಿಂದ ಬರೆಸಿ, ತನ್ನ ಅನುಭವಗಳನ್ನು ಬರೆಸಿ, ಲೀಡರ್ಸ್ ಇನ್ ಹೋಮಿಯೋಪತಿ ಥೆರಾಪೆಟಿಕ್ಸ್ ಅನ್ನೋ ಒಂದು ಪುಸ್ತಕದಲ್ಲಿ ತನ್ನ ಎಲ್ಲ ಅನುಭವಗಳನ್ನು ದಾಖಲಿಸಿದ್ದಾನೆ. ಅದು 1914ರಲ್ಲಿ ಪ್ರಕಟವಾಗಿದ್ದು, ಈಗ ಮತ್ತೆ ಅದು ಇಂಗ್ಲೀಷ್ನಲ್ಲಿ ರೀಪ್ರಿಂಟ್ ಆಗಿದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಸೊ ಇಟ್ ಈಸ್ ದ ಬೆಸ್ಟ್ ಬುಕ್ ಫಾರ್ ಅವರ್ ಹೋಮಿಯೋಪತಿಸ್ಟಿಗೆ ಇದೊಂದು ಅತ್ಯಂತ ಮೌಲ್ಯಯುತವಾದ, ಅತ್ಯಂತ ಅಗತ್ಯಪೂರ್ಣವಾದ ಒಂದು ಪುಸ್ತಕ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಕಾಲಿಬೈಕ್ರೋಮಿಕಾ ಸಾಮಾನ್ಯವಾಗಿ ಒಣ ಕೆಮ್ಮು ಮತ್ತು ಗಂಟಲಿನಲ್ಲಿ ಕೆರೆತ, ಇದನ್ನು ನಾವು ಥ್ರಾಟ್ ಇನ್ಫೆಕ್ಷನ್ ಅಂತ ಕೂಡ ಹೇಳ್ಬೋದು. ಇಲ್ಲಿ ಕಾಲಿಬೈಕ್ರೋಮಿಕಾವನ್ನು 1,00,000 ಪೊಟೆನ್ಸಿಯಲ್ಲಿ ವಾರಕ್ಕೊಮ್ಮೆ ಕೊಡ್ಬೋದು, 10 mg ಪೊಟೆನ್ಸಿಯಲ್ಲಿ ವಾರಕ್ಕೆ 2 ಸಲ ಕೊಡ್ಬೋದು. ಆಮೇಲೆ ಕೆಮ್ಮಿಗೆ ಇನ್ನೊಂದು ಔಷಧಿ ಅಂದರೆ ಅದು ಡ್ರೋಸೆರಾ, ಆಂಟಿಮ್ಟಾಟ್, ಇಪೆಕ್ಯಾಕ್, ಇವು ಕೂಡ ಕೆಲಸ ಮಾಡ್ತವೆ. ಆಮೇಲೆ ಕೋಕಸ್ ಕ್ಯಾಕ್ಟಿನ್ ಅನ್ನೋ ಒಂದು ಔಷಧಿ ಇದೆ, ಸಾಂಬುಕಸ್ ಇದೆ, ಸ್ಕ್ವಿಲ್ಲಾ ಇದೆ. ಇಷ್ಟು ಔಷಧಿಗಳನ್ನು ನಾನು ಹೇಳಿದ್ದೇನೆ. ಈ ಔಷಧಿಗಳಲ್ಲಿ ನಿಮಗೆ ಯಾವುದು ಉಪಯೋಗ ಆಗುತ್ತೆ, ನಿಮ್ಮ ಲಕ್ಷಣಕ್ಕೆ ಯಾವುದು ಟ್ಯಾಲಿ ಆಗುತ್ತೆ ಅದನ್ನು ನೀವು ತಗೊಳ್ಳಿ. ಅದ್ರ ಜೊತೆಗೆ ಬೆಲ್ಲಾಡೋನಾ ಮತ್ತು ಲ್ಯಾಕೆಸಿಸ್ ಕೂಡ ನಿಮಗೆ ಉಪಯೋಗಕ್ಕೆ ಬರುತ್ತೆ. ಬೆಲ್ಲಾಡೋನಾ ಮತ್ತು
ಲ್ಯಾಕ್ ಆಸಿಡ್. ಮರ್ಕ್ಯೂರಿ ಕೂಡ ಉಪಯೋಗಕ್ಕೆ ಬರುತ್ತೆ. ಯಾಕಂದರೆ ಗಂಟಲಿನ ಜೊತೆಗೆ ಸಂಬಂಧ ಹೊಂದಿರೋ ಅತಿ ಮುಖ್ಯ 3 ಔಷಧಿ ಅಂದರೆ ಬೆಲ್ಲಾಡೋನ, ಮರ್ಕ್ಯೂರಿ ಮತ್ತು ಲ್ಯಾಕ್ ಆಸಿಡ್. ಸೊ ಇದನ್ನು ಕೂಡ ನೀವು ಉಪಯೋಗಿಸಿ ನೋಡ್ಬೋದು. ಇವನ್ನೆಲ್ಲ ನೀವು 100 ml ತರಬಾರ್ದು, ಬರೀ ಒಂದು 30 ml ತಂದು ಯಾವ ಔಷಧಿ ನಿಮಗೆ ಹೊಂದಾಣಿಕೆ ಆಗುತ್ತೆ, ನಿಮ್ಮ ಶರೀರಕ್ಕೆ ಒಗ್ಗುತ್ತೆ ಅಥವಾ ಹೊಂದ್ಕೊಳ್ಳುತ್ತೆ ಅನ್ನೋದನ್ನು ನೋಡಿಕೊಂಡು ನೀವು ಆ ಮೆಡಿಸಿನ್ ಯೂಸ್ ಮಾಡಿ. ಅದರಿಂದ ನಿಮ್ಮ ಕಾಫ್ ಗುಣ ಆಗುತ್ತೆ. ಇದರ ಬಗ್ಗೆ ಹೆಚ್ಚಿನ ನಿಮಗೆ ವಿವರಣೆ ಬೇಕಾದರೆ ಅಥವಾ ಚಿಕಿತ್ಸೆ ಬೇಕಾದರೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ, ಇಲ್ಲಿ ನಾನು ಹೋಮಿಯೋ ಮೆಡಿಸಿನ್ ಫಾರ್ ಕಾಫ್ ಅನ್ನುವಂಥ ಒಂದು ಸಣ್ಣ ಪುಟ್ಟ ಭಾಷಣವನ್ನು ಮುಗಿಸ್ತಾ ಇದ್ದೇನೆ. ದಯವಿಟ್ಟು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದರೆ ಕನ್ನಡದಲ್ಲಿ ಇವತ್ತಿಗೆ ಹೋಮಿಯೋಪತಿ ಬಗೆಗಿನ ಒಂದು ಜ್ಞಾನವನ್ನು ಪ್ರಸಾರ ಮಾಡುವಂಥ ಜನರು ಬಹಳ ಕಡಿಮೆ ಇದ್ದಾರೆ. ಸೊ ಎಲ್ಲ 3-4 ಜನ ಇರ್ಬೋದಿದ್ರೆ. ಸೊ ಆದ್ದರಿಂದ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ನನಗೆ ಎಂಕರೇಜ್ ಮಾಡಿ, ಲೈಕ್ ಬಟನ್ ಪ್ರೆಸ್ ಮಾಡಿ ಮತ್ತು ಬೇರೆಯವರಿಗೆ ಶೇರ್ ಮಾಡಿ ಅಂತ ನಿಮ್ಮಲ್ಲಿ ಆತ್ಮೀಯವಾಗಿ ವಿನಂತಿ ಮಾಡ್ಕೊಳ್ತಾ, ನನ್ನ ಈ ಪುಟ್ಟ ಕಾಫ್ ಬಗೆಗಿನ ಒಂದು ಕೆಮ್ಮು, ಅದರಲ್ಲಿ ಒಣ ಕೆಮ್ಮು ಮತ್ತು ಕಫ ಬರುವಂಥ ಕೆಮ್ಮು, ಈ 2 ಟೈಪ್ ಇರುತ್ತೆ. ಅದರಲ್ಲಿ ಯಾವುದೇ ಇದ್ರೂ ನಾನು ಗುಣ ಮಾಡ್ತೇನೆ ಅಂತ ಹೇಳ್ಕೊಳ್ತಾ ಇಲ್ಲಿ ನನ್ನ ಪುಟ್ಟ ವಿಡಿಯೋನ ಮುಗಿಸ್ತೇನೆ. ಥ್ಯಾಂಕ್ ಯು. ವಿಶ್ ಯು ಆಲ್ ದ ಬೆಸ್ಟ್.